ಯುರಾಪ್ ಯೂಟ್ಯೂಬ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೆ ನಿಮ್ಮ ಕವಿತಾ ಮಾಡುವ ನಮಸ್ಕಾರಗಳು. ಹಲವಾರು ವಿಧದ ಸಾರುಗಳನ್ನು ನಾವು ಮಾಡ್ತೀವಿ, ಅದರಲ್ಲಿ ಮಜ್ಜಿಗೆ ಸಾರು ಕೂಡ ಒಂದು ಅಲ್ವಾ. ಸೊ ಮಜ್ಜಿಗೆ ಸಾರನ್ನ ನೀವು ಬೇರೆ ಬೇರೆ ರೀತಿಯಲ್ಲಿ ಮಾಡಬಹುದು, ಬಟ್ ನಾನು ಇಲ್ಲಿ ಹೇಗೆ ಮಾಡ್ತೀನಿ ಅದನ್ನ ನೋಡಿ ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿ ಆಗಿರುತ್ತೆ. ಸೊ ಬನ್ನಿ, ಇವತ್ತು ಮಜ್ಜಿಗೆ ಸಾರನ್ನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಸಾಂಬಾರ್ ಮಾಡಲು ನಿಮಗೆ ಮೇನ್ ಆಗಿ ಬೇಕಾಗಿರುವಂತದ್ದು ಮಜ್ಜಿಗೆ. ಸೊ ಹುಳಿ ಮಜ್ಜಿಗೆ, ಹುಳಿ ಮಜ್ಜಿಗೆ ಅಂದ್ರೆ ತುಂಬಾ ಹುಳಿ ಅಲ್ಲ, ಹಿಂದಿನ ದಿನದ ಮೊಸರಿನಿಂದ ಮಾಡಿರುವಂತ ಮಜ್ಜಿಗೆ ಅದಿದ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅಥವಾ ಇಲ್ಲ ಅಂತಂದ್ರೆ ರೆಡಿ ಮೊಸರು ಇದೆ ಇವತ್ತಿಂದ ಅಂದ್ರೂ ಕೂಡ ಓಕೆ. ಮಜ್ಜಿಗೆ ಸ್ವಲ್ಪ ಹುಳಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಸೊ ನೋಡಿ, ಇಷ್ಟು ನೀರಾಗಿದ್ರೆ ಸಾಕು ಮಜ್ಜಿಗೆ. ಇಲ್ಲಿ ನಾನು ಸುಮಾರು ಒಂದು ಅರ್ಧ ಲೀಟರ್ ಆಗೋಷ್ಟು ಮಜ್ಜಿಗೆನ ತಗೊಂಡಿದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ತೊಗರಿ ಬೇಳೆ ಮತ್ತು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿ, ಈ ಎರಡನ್ನೂ ಕೂಡ ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿ ಇಟ್ಟಿದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆನ ತಗೊಳ್ಳಿ, ಎರಡು ಹಸಿಮೆಣಸು. ಹಸಿಮೆಣಸನ್ನ ನೋಡಿ ಈ ರೀತಿಯಾಗಿ ಸುಟ್ಟು ಹಾಗೇನೆ ಇಟ್ಟಿದ್ದೀನಿ. ಇದನ್ನ ನೀವು ಒಲೆ ಮೇಲೆ ಹಾಗೇನೆ ಡೈರೆಕ್ಟ್ ಆಗಿ ಇಟ್ಬಿಟ್ಟು ಸುಟ್ಟು ತಕೋಬಹುದು, ಅಥವಾ ಒಂದು ಹಂಚು ಅಥವಾ ಕಾವಲಿ ಹಾಕೊಂಡು ಸುಟ್ಕೊಂಡು ತಗೊಳ್ಳಿ. ಸುಟ್ಟು ತೆಗೆದ್ರೆ ಅದು ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದ್ ಇಂಚ್ ಆಗೋಷ್ಟು ಹಸಿ ಶುಂಠಿ, ನಂತರ ಒಂದು ಚಿಕ್ಕ ಗಾತ್ರದ ಬೆಳ್ಳುಳ್ಳಿ, ಇದಿಷ್ಟು ಕೂಡ ಮಸಾಲೆ ಈ ಸಾಂಬಾರ್ಗೆ ಮಸಾಲೆ ಮಾಡಲು ಬೇಕಾಗುವಂತಹ ಪದಾರ್ಥಗಳು. ನಂತರ ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಬೌಲಲ್ಲಿ ನಾನು ಕಡಲೆಕಾಳನ್ನ ಹುರಿದು ಬಿಟ್ಟು ನೆನೆಸಿ ಇಟ್ಟಿದ್ದೀನಿ. ಸೊ ಇದು ಏನಕ್ಕೆ ಅಂತ ಅನ್ಬಿಟ್ಟು ನಾನು ಸಾಂಬಾರ್ ಮಾಡುವಾಗ ನಿಮ್ಗೆ ತೋರಿಸ್ತೀನಿ. ಫಸ್ಟ್ ಇವಾಗ ಇದೆಲ್ಲವನ್ನು ಕೂಡ ನಾವು ಈಗ ಮಿಕ್ಸಿ ಜಾರ್ಗೆ ಹಾಕೊಂಡು ಮಿಕ್ಸಿ ಮಾಡಿಕೊಂಡು ನೈಸ್ ಆಗಿ ಪೇಸ್ಟ್ ಮಾಡಿಕೊಂಡು ಬರೋಣ. ಫಸ್ಟು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ ನೋಡಿ, ಸಾಕು ಅಷ್ಟೇನೆ. ನಂತರ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣಸು ಸುಟ್ಟಿರೋಂಥದ್ದು, ನಂತರ ತೊಗರಿ ಬೇಳೆ ಮತ್ತು ಅಕ್ಕಿ, ಇದಿಷ್ಟನ್ನು ಆ್ಯಡ್ ಮಾಡಿದ ನಂತರ ಒಂದು ಚಿಟಿಕೆ ಆಗುವಷ್ಟು ಅರಿಶಿಣದ ಪುಡಿಯನ್ನ ಸೇರಿಸ್ಕೊಳ್ಳಿ, ಯಾಕೆಂದ್ರೆ ಕಲರು ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದು ಚಿಟಿಕೆ ಆಗಷ್ಟು ಅರಿಶಿಣವನ್ನು ಸೇರಿಸ್ಕೊಂಡು ಇದನ್ನ ಇವಾಗ ನೈಸ್ ಆಗಿ ಪೇಸ್ಟ್ ಮಾಡಿ ಮಸಾಲೆ ರೆಡಿ ಆಯ್ತು ನೋಡಿ. ಇಷ್ಟು ನೈಸ್ ಆಗಿ ಪೇಸ್ಟ್ ಮಾಡ್ಕೊಂಡ್ರೆ ಸಾಕು. ಸೊ ನೆಕ್ಸ್ಟ್ ಲೆವೆಲ್ ಏನ್ ಮಾಡೋದು, ಇವಾಗ ಇದನ್ನ ನಾವು ಡೈರೆಕ್ಟ್ ಆಗಿ ಮಜ್ಜಿಗೆ ಏನೈತಿ ಇಟ್ಕೊಂಡಿರ್ತೀವಲ್ಲ ಅರ್ಧ ಲೀಟರ್ ಮಜ್ಜಿಗೆಗೆ ಇದನ್ನ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ ನೋಡಿ, ಕನ್ಸಿಸ್ಟೆನ್ಸಿ ಇವಾಗ ಈ ಲೆವೆಲ್ ಬಂದಿದೆ. ಸೊ ಇದಕ್ಕೆ ಇನ್ ಸ್ವಲ್ಪ ಬೇಕಾದ್ರೆ ನೀವು ನೀರನ್ನ ಆಡ್ ಮಾಡ್ಕೋಬಹುದು. ಈಗ ಉಳಿದಿರೋದೇ ನೀರುತ್ತಲ್ವ ಮಿಕ್ಸಿ ಜಾರ್ಲಿ, ಇದಕ್ಕೆ ಸ್ವಲ್ಪ ನೀರ್ ಹಾಕಿ ತೊಳೆದ್ಬಿಟ್ಟು ಆ ನೀರನ್ನ ಇದಕ್ಕೆ ಆಡ್ ಮಾಡ್ಕೊಂಡ್ರು ಕೂಡ ಸಾಕು ನೋಡಿ. ನೀರ್ ಹಾಕಿ ಉಳಿದಿರೋ ಎಲ್ಲಾ ಮಸಾಲೆ ಅಂಶವನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ಇದರ ಕನ್ಸಿಸ್ಟೆನ್ಸಿ ಈ ಲೆವೆಲ್ಗೆ ಬಂದಿದೆ, ಗೊತ್ತಾಗ್ತಾ ಇದೆಯಲ್ವಾ. ಇದಕ್ಕಿನ್ನ ತುಂಬಾ ದಪ್ಪ ಇದ್ರೆ ಸಾರು ಚೆನ್ನಾಗ್ ಅನ್ಸಲ್ಲ, ತುಂಬಾ ದಪ್ಪ ಅಂತ ಅನ್ಸುತ್ತೆ, ಸಾರು ಊಟ ಮಾಡಕ್ಕೂ ಕೂಡ ಚೆನ್ನಾಗ್ ಅನ್ಸಲ್ಲ. ಸೊ ಇಷ್ಟಿದ್ರೆ ಇದು ಬಿಸಿ ಮಾಡಿದ ನಂತರ ಕನ್ಸಿಸ್ಟೆನ್ಸಿ ಲೆವೆಲ್ ಇದ್ರದ್ದು ಕೂಡ ಮತ್ತೆ ಚೇಂಜ್ ಆಗುತ್ತೆ. ಸೊ ಇಷ್ಟು ತೆಳುವಾಗಿ ನೀವು ಇದನ್ನ ರೆಡಿ ಮಾಡಿಟ್ಕೊಳ್ಳಿ. ಇದಕ್ಕೆ ನೀವೀಗ ಡೈರೆಕ್ಟ್ ಆಗಿ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಸೇರಿಸಿ ಬಿಡಿ. ಸಾಂಬಾರ್ ಇದು ಮಸಾಲೆ ರೆಡಿ ಮಾಡಿ ಇಟ್ಕೊಂಡಾಯ್ತು. ಈಗ ನಾವು ಒಂದು ಪಾತ್ರೆ ಅಥವಾ ಒಂದು ಬಾಂಡಿ ತಗೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಒಂದು ಅಥವಾ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಆಸ್ ಯೂಶುವಲ್ ನಾವು ಒಗ್ಗರಣೆ ಹೇಗೆ ಹಾಕ್ತೀವಿ ಆ ರೀತಿ ಸಾಸಿವೆ, ಜೀರಿಗೆನ ನಾವು ಫಸ್ಟ್ ಎಣ್ಣೆ ಅಲ್ಲಿ ಆಡ್ ಮಾಡಿರೋದ್ರಿಂದ ಸ್ವಲ್ಪ ಜೀರಿಗೆ ಹಾಕೋದು ಸಾಕು, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ನಂತರ ಕರಿಬೇವು, ಒಂದು ಚಿಕ್ಕ ಗಾತ್ರದ ಈರುಳ್ಳಿ, ಇದಿಷ್ಟು ಹಾಕಿ ಎಣ್ಣೆಲಿ ಬಾಡಿಸ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ ನೋಡಿ, ಕಡಲೆಕಾಳು ಏನು ನಾವು ಹುರಿದ್ಬಿಟ್ಟು ನೀರಲ್ಲಿ ನೆನೆಸಿ ಇಟ್ಟಿರ್ತೀವಲ್ಲ ಆ ಕಡಲೆಕಾಳನ್ನು ಕೂಡ ಈಗ್ಲೇನೆ ಇದಕ್ಕೆ ಸೇರಿಸ್ಕೊಳ್ಳೋಣ.
ನಿಮಗೆ ಉರಿದು ರೆಡಿ ಇಟ್ಕೊಂಡಿರಕ ಆಗಿಲ್ಲ ಅಂತಂದ್ರೂ ಕೂಡ ಎಣ್ಣೆಲೆ ಹಾಕಿ ಡೈರೆಕ್ಟ್ ಆಗಿ ಈ ರೀತಿಯಾಗಿ ಹುರ್ಕೊಳ್ಳಬಹುದು ಆಗಲೂ ಕೂಡ ಸ್ವಲ್ಪ ಮೆತ್ತಗಾಗುತ್ತೆ ಚೆನ್ನಾಗಿ ಉರಿಯುತ್ತೆ ಇದನ್ನ ಸುಮಾರು 1 ರಿಂದ 2 ನಿಮಿಷಗಳ ಕಾಲ ಹಾಗೆ ಎಣ್ಣೆಲೇನೆ ಬಾಡಿಸ್ಕೊಳ್ಳಿ ಸೋ 2 ನಿಮಿಷ ಆದ ನಂತರ ಮಜ್ಜಿಗೆಗೆ ನಾವು ಏನು ಮಸಾಲೆನ ಸೇರಿಸಿ ಇಟ್ಟಿರ್ತೀವಿ ಅದನ್ನ ಈ ಪಾತ್ರೆಗೆ ಫುಲ್ ಹಾಕೊಳ್ಳಿ ಉಪ್ಪು ಇನ್ನು ಕರಗಿಲ್ಲ ಕರಗ್ತಾ ಇದೆ ಸೋ ನೆಕ್ಸ್ಟ್ ಏನು ಮಾಡಬೇಕು ಇದನ್ನ ಹೀಗೇನೆ ತಿರುಗಿಸ್ತಾ ಇರಬೇಕು ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡು ಇದು ಕುದಿ ಬರೋವರೆಗೂ ಕೂಡ ಚೆನ್ನಾಗಿ ತಿರುಗಿಸ್ತಾ ಇರಿ ಸೋ ಹಾಗೆ ಮಜ್ಜಿಗೆ ಹಾಕಿಬಿಟ್ಟು ಹಾಗೆ ಬಿಡಬೇಡಿ ಅದು ಮಧ್ಯ ಮಧ್ಯದಲ್ಲಿ ಗಂಟುಗಳಾಗೋ ಚಾನ್ಸಸ್ ಇರುತ್ತೆ ಸೋ ಹಾಗಾಗಿ ಇದನ್ನ ಹೀಗೇನೆ ಕುದಿ ಬರೋವರೆಗೂ ಕೂಡ ಒಂದು ಕುದಿ ಬರೋವರೆಗೂ ಕೂಡ ಚೆನ್ನಾಗಿ ತಿರುಗಿಸ್ತಾ ಇರಿ ನಾನು ಆವಾಗಲೇ ತೋರಿಸಿದಂತೆ ನಿಮಗೆ ಅಕ್ಕಿ ಮತ್ತೆ ತೊಗರಿಬೇಳೆ ನೆನೆಸ್ಕೊಳ್ಳಕ್ಕೆ ಆಗಿಲ್ಲ ಇಮಿಡಿಯೇಟ್ ಆಗಿ ಮಾಡಬೇಕು ಅಂತ ಅನ್ಕೊಂಡ್ರು ಕೂಡ ಅದೆರಡನ್ನೂ ಕೂಡ ನೀವು ಸ್ಕಿಪ್ ಮಾಡಿ ಕಡಲೆ ಹಿಟ್ಟು ಏನಿರುತ್ತಲ್ವಾ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೋಬಹುದು ಅಕ್ಕಿ ಮತ್ತೆ ತೊಗರಿಬೇಳೆನ ಸ್ಕಿಪ್ ಮಾಡೋದಾದ್ರೆ ಮಾತ್ರ ಕಡಲೆ ಹಿಟ್ಟನ್ನ ಆಡ್ ಮಾಡ್ಕೋಬಹುದು ಇಲ್ಲ ಟೈಮ್ ಇದೆ ಮಾಡ್ಕೋತೀನಿ ಅನ್ನೋದಾದ್ರೆ ಫಸ್ಟ್ ಏನೇ ಅದನ್ನ ನೆನೆಸ್ಕೊಂಡು ಇಟ್ಕೊಂಡಿರಿ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಕಡಲೆ ಹಿಟ್ಟು ಹಾಕಿದ್ರು ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮಜ್ಜಿಗೆ ಸ್ವಲ್ಪ ಹುಳಿ ಇದ್ದಷ್ಟು ಚೆನ್ನಾಗಿ ಯಾಕಂದ್ರೆ ಇದಕ್ಕೆ ನಾವು ಯಾವುದೇ ರೀತಿಯಾದಂತ ಹುಳಿಯನ್ನ ಆಡ್ ಮಾಡ್ತಾ ಇಲ್ಲ ಸೋ ಹಾಗಾಗಿ ಹಿಂದಿನ ದಿನದ ಮೊಸರನ್ನ ಮಜ್ಜಿಗೆಯಾಗಿ ಮಾಡಿಕೊಂಡು ಸಾಂಬಾರ್ ಮಾಡೋಕೆ ಯೂಸ್ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು ಸಾಂಬಾರ್ ಕುದಿತಾ ಇದೆ ಚೆನ್ನಾಗಿ ಕುದಿಸಿ ಸುಮಾರು ಒಂದು 5 ನಿಮಿಷಗಳ ಕುದಿ ಬಂದ್ಮೇಲೆ ಸುಮಾರು ಒಂದು 5 ನಿಮಿಷಗಳ ಕಾಲ ಕುದಿಸಿ ಅವಾಗ ಸ್ವಲ್ಪ ತೆಳು ಇದ್ರು ಕೂಡ ಸಾಂಬಾರ್ ಒಂಚೂರು ಗಟ್ಟಿ ಅದಕ್ಕೆ ಬರುತ್ತೆ ನೋಡಿ ಈ ಅದಕ್ಕೆ ಬರುತ್ತೆ ಗಮ ಗಮ ಅಂತಿದೆ ಒಂದ್ಸಲ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗ್ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಈ ಸಾಂಬಾರು ಮುದ್ದೆ ಜೊತೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ನಂತರ ಅನ್ನದ ಜೊತೆಗೂ ಕೂಡ ಚೆನ್ನಾಗಿರುತ್ತೆ ಒಂದ್ಸಲ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ರುಚಿ ರುಚಿಯಾದ ಮಜ್ಜಿಗೆ ಸಾಂಬಾರ್ ರೆಡಿ ಟು ಸರ್ವ್ ಇದನ್ನು ನೀವು ಹೀಗೇನೆ ಸೂಪ್ ತರ ಬೇಕಾದ್ರೆ ಟೇಸ್ಟ್ ಮಾಡಬಹುದು ತುಂಬಾ ಚೆನ್ನಾಗಿರುತ್ತೆ ಅಥವಾ ಮುದ್ದೆ ಅಥವಾ ಅನ್ನದ ಜೊತೆಗೆ ಕೂಡ ಹಾಕೊಂಡು ಊಟ ಮಾಡಬಹುದು ಸೊ ನೋಡಿದ್ರಲ್ಲ ಸಾಂಬಾರ್ ರೆಸಿಪಿ ಹೇಗಿತ್ತು ಅಂತ ಅಂದ್ಬಿಟ್ಟು ಸೊ ಯಾರ್ಯಾರಿಗೆ ಈ ರೆಸಿಪಿ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಥ್ಯಾಂಕ್ ಯು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ ಥ್ಯಾಂಕ್ ಯು ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಯುವರ್ ಯೂಟ್ಯೂಬ್ ಚಾನಲ್